ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾಗಬೇಕು? ಪ್ರಧಾನಮಂತ್ರಿ ಯಾರಾದರೂ ಒಳ್ಳೆ ವ್ಯಕ್ತಿ ಆಗಬೇಕು, ಮತ್ತು ಆಡಂಬರದ ವ್ಯಕ್ತಿ ಬೇಡ ನಮಗೆ. ಎಕ್ಸಾಂಪಲ್ ನಮಗೆ ಎ ಪಿ ಜೆ ಅಬ್ದುಲ್ ಕಲಾಂ ಥರ ಪ್ರೈಮ್ ಮಿನಿಸ್ಟರ್ ಬೇಕು. ಯಾಕಂದರೆ ಈಗಿರೋ ಅಂಥ ಪ್ರೆಸಿಡೆಂಟ್ ಆಗಿರ್ಬೋದು, ಇಲ್ಲ ಪ್ರೈಮ್ ಮಿನಿಸ್ಟರ್ಗಳೇ ಆಗಿರ್ಬೋದು, ಮಂತ್ರಿಗಳೇ ಆಗಿರ್ಬೋದು, ಎಲ್ಲ ಐಷಾರಾಮಿ ಜೀವನ ಇದ್ದಾರೆ. ಯಾರಾದರೂ ಒಳ್ಳೆ ಪ್ರಾಮಾಣಿಕ ಹಾಗೂ ಒಳ್ಳೆ ವ್ಯಕ್ತಿ ನಮಗೆ ಪ್ರೈಮ್ ಮಿನಿಸ್ಟರ್ ಆಗಬೇಕು. ಈಗ ಬಿ ಜೆ ಪಿಯಿಂದ ನರೇಂದ್ರ ಮೋದಿ ಅವರಿದ್ದಾರೆ, ಕಾಂಗ್ರೆಸ್ಸಿಂದ ರಾಹುಲ್ ಗಾಂಧಿ ಅವರಿದ್ದಾರೆ, ಅವ್ರು ಬಿಟ್ಟು ಬೇರೆ ಆಗಬೇಕಾ ಇಲ್ಲ ಅವರಿಬ್ಬರಲ್ಲಿ ಯಾರು ಆಗಬೇಕು? ಬೇರೆ ವ್ಯಕ್ತಿಗಳು ಬೇಕು ಸರ್ ನಮಗೆ, ಯಾಕಂದರೆ ಚೇಂಜಸ್ ಇರಬೇಕು ಯಾವಾಗಲೂ. ಈಗ ಇರೋವಂಥ ವ್ಯಕ್ತಿಗಳು ಇಷ್ಟು ವರ್ಷದಿಂದ ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಮತ್ತು ಅವರ ಅನುಭವಗಳು ಬೇಕಾಗುತ್ತೆ, ಮತ್ತು ಈಗ ಹೊಸ ಯಾರಾದರೂ ಹೊಸದಾಗಿ ಪ್ರಕಾರ ಹಂಗಾರೆ ಬದಲಾವಣೆ ಬೇಕು ಅನ್ಸುತ್ತೆ. ಬದಲಾವಣೆ ಬೇಕು, ಯಾಕಂತಂದರೆ ಜಾಸ್ತಿ ಐಷಾರಾಮಿ ಜೀವನ ಇದೆ. ಒಬ್ಬರಿಗೆ ಈಗ ಒಬ್ಬ ಪ್ರಧಾನಮಂತ್ರಿ ಒಂದು ದಿವಸಕ್ಕೆ ಖರ್ಚು ಎಷ್ಟಾಗುತ್ತೆ? ಕಡಿಮೆ ಅಂದ್ರೂ ಅವರ ಐಷಾರಾಮಿ ಜೀವನದಲ್ಲಿ ಒಂದು ಸೂಟ್ ಇರ್ಬೋದು, ಅವ್ರ ಊಟ ತಿನ್ನೋ ಒಂದು ವಿಧಾನ ಇರ್ಬೋದು, ಮತ್ತು ಅವರ ಖರ್ಚು ವೆಚ್ಚಗಳೆಲ್ಲ ಹೋಗಿ ಇವಾಗ ಸಾಮಾನ್ಯ ಒಂದು ಪ್ರಜೆ ಬದುಕಬೇಕಂದ್ರೆ ದಿವಸಕ್ಕೆ ಕಡಿಮೆ ಅಂದ್ರೂ 1,000 ರೂಪಾಯಿ ಬೇಕೇ ಬೇಕು. ಆದರೆ ಪ್ರಧಾನಮಂತ್ರಿಗಳಿಗೆ 1 ಲಕ್ಷದಿಂದ 2 ಲಕ್ಷ ಗಂಟ ಖರ್ಚಿದ್ದೇ ಇರುತ್ತೆ ಒನ್ ಟೈಮ್ ಊಟಕ್ಕೆ. ಹಾಗಾದರೆ 1 ಲಕ್ಷದಿಂದ 2 ಲಕ್ಷದಲ್ಲಿ 10 ಜನ ಜೀವನ ನಡೆಸ್ಬೋದಲ್ಲ, ಅದರಿಂದ ಹೊಸ ಒಳ್ಳೆ ವ್ಯಕ್ತಿ ಬೇಕಾಗಿದೆ. ಈಗ ರೀಸೆಂಟ್ ಕೆಲವು ಪಕ್ಷಗಳು ಸೇರಿಕೊಂಡು ನರೇಂದ್ರ ಮೋದಿಯವ್ರನ್ನ ಸೋಲಿಸ್ಬೇಕು ಅಂದ್ಕೊಂಡಿದ್ದಾರೆ, ಅದಾಗತ್ತಾ? ನರೇಂದ್ರ ಮೋದಿಯವ್ರನ್ನ ಸೋಲಿಸ್ಬೇಕಂತ ಅವ್ರು ಏನೇ ಮಾಡಿದ್ರೂ ಆಗಲ್ಲ. ಆದ್ರೂ ಒಂದು ಇಂಡಿಪೆಂಡೆಂಟ್ ಪಕ್ಷದಿಂದ ಆದರೆ ಒಳ್ಳೆಯದು. ಯಾಕಂದರೆ ಈಗ ಎಕ್ಸಾಂಪಲ್ ಈಗ ಪ್ರೆಸಿಡೆಂಟ್ ಆಗಿ ದ್ರೌಪದಿ ಮುರ್ಮು ಅವರಿದ್ದಾರೆ. ದ್ರೌಪದಿಯವ್ರ ಮುರ್ಮು ಅವರು ಅವ್ರು ಪ್ರೆಸಿಡೆಂಟ್ ಆಗಿದ್ರು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೆ ಅಂದರೆ ಅವ್ರನ್ನ ಹೊರಗಡೆ ನಿಲ್ಲಿಸ್ತಾರೆ, ಯಾಕಂದರೆ ಅವರು ದಲಿತರು ಅಂತ. ಹಾಗೆ ಯಾರಾದರೂ ಹೊಸ ವ್ಯಕ್ತಿಗಳಾದ್ರೂ ಅವ್ರಿಗೆ ಎಲ್ಲರಿಗೂ ಸಮಾನತೆ ಸಮ ಬಾಳ್ವೆ ಸಿಗಬೇಕು. ಈಗ ಸಮಾನತೆ ಮತ್ತು ಸಮ ಬಾಳ್ವೆ ಯಾರಿಗೂ ಇಲ್ಲ. ಇವಾಗ ಯಾವ್ದಾನೋ ಒಬ್ಬರು ರಾಜಕಾರಣಿ ವ್ಯಕ್ತಿಗಳಿಗಾದರೆ ನೀವು ಫಸ್ಟ್ ಯಾವ ಕ್ಯಾಸ್ಟ್ ಅಂತ ಕೇಳ್ತಾರೆ ಹೊರತು ಅವ್ರು ಯಾವ ಏನು ಕೆಲಸ ಮಾಡ್ತಾರೆ ಅಂತ ಇಲ್ಲ. ಎಕ್ಸಾಂಪಲ್ಲು ಇವಾಗ ಒಳ್ಳೆ ಎಸ್ ಸಿ ಎಸ್ ಟಿಯಲ್ಲೇ ಇರ್ಬೋದು, ಒಳ್ಳೆ ವಿದ್ಯಾವಂತರಾಗಿರ್ತಾರೆ. ವಿದ್ಯಾವಂತರಾಗಿರೋರಿಗೆ ಅವ್ರಿಗೆ ಮರ್ಯಾದೆ ಕೊಡೋಲ್ಲ, ಮತ್ತು ಗೌರವ ಕೊಡೋಲ್ಲ. ಅವ್ರ ಹತ್ರ ದುಡ್ಡಿರೋರಿಗೆ ಬಿಕಾರಿ ಅವರು ವಿದ್ಯಾವಂತರ ಅವಿದ್ಯಾವಂತರಿದ್ರೂ ಅವ್ರನ್ನ ಒಂಥರ ಕೀಳಾಗಿ ನೋಡ್ತಾರೆ. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ, ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ.